ನಮಸ್ಕಾರ ಮತ್ತೊಮ್ಮೆ ಸಾibudgies ಎಂಟರ್ಟೈನ್ಮೆಂಟ್ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ವಿಡಿಯೋದಲ್ಲಿ ಬಡ್ಜೀಸ್ ಬ್ರೀಡಿಂಗ್ ಡೌಟ್ಸ್ಗಳು ಏನೇನಿರುತ್ತೆ ಅದೆಲ್ಲ ನಾನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲಾಗಿ ತಿಳಿಸ್ಬಿಟ್ಟು ನಿಮಗೆ ಡೌಟ್ನ ಕ್ಲಿಯರ್ ಮಾಡೋಕ್ಕೆ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಇನ್ಫಾರ್ಮೇಟಿವ್ ಮತ್ತು ಒಂದು ಹೊಸ ವಿಷಯಗಳನ್ನ ತಿಳ್ಕೊತೀರಾ. ಶುರು ಮಾಡೋಣ ವಿಡಿಯೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. ಯಾವುದೇ ರೀತಿಯ ಚಾರ್ಜಸ್ ಇಲ್ಲ, ಎಲ್ಲ ಫ್ರೀ ಸಬ್ಸ್ಕ್ರಿಪ್ಷನ್ ಫ್ರೀ. ಓಕೆ, ಇವಾಗ ಏನೇನಿರುತ್ತೆ ಬ್ರೀಡಿಂಗ್ ಡೌಟ್ಸು. ಮೊದಲನೇ ಬ್ರೀಡಿಂಗ್ ಡೌಟ್ ಬಂದ್ಬಿಟ್ಟು ಬಡ್ಜೀಸ್ ನಮ್ಮದು ಯಾವಾಗ ಬ್ರೀಡ್ ಮಾಡುತ್ತೆ, ನಮ್ಮ ಬಡ್ಜೀಸ್ ಬ್ರೀಡಿಂಗ್ ಮಾಡಿದೆಯಾ ಇಲ್ವಾ ಅಂತ ಹೇಗೆ ತಿಳ್ಕೊಳೋದು, ಮೇಟಿಂಗ್ ಮಾಡಿದೆಯಾ ಇಲ್ವಾ ಅಂತ ಹೇಗೆ ತಿಳ್ಕೊಳೋದು, ಬಡ್ಜೀಸ್ ಯಾವಾಗ ಮೊಟ್ಟೆ ಇಡುತ್ತೆ, ಬಡ್ಜೀಸ್ ಮರಿ ಯಾವಾಗ ಆಗುತ್ತೆ, ಮರಿ ಯಾವಾಗ ಸಪ್ರೇಟ್ ಮಾಡಬೇಕು, ಮರಿಯಿಂದ ಮರಿ ಯಾವಾಗ ಮಾಡಿಸ್ಬೇಕು, ಜೊತೆಗೆ ಆ ಮರಿ ಯಾವಾಗ ಅಡಲ್ಟ್ ಆಗುತ್ತೆ, ಇದೆಲ್ಲ ಕಂಪ್ಲೀಟ್ ಡೀಟೇಲ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಒಂದೊಂದೇ ಬನ್ನಿ ಶುರು ಮಾಡೋಣ. ತಿಳ್ಕೊಳ್ಳೋಣ ಬಡ್ಜೀಸ್ ಮೇಟಿಂಗ್ ಆಗಿದೆ ಅಂತ ಯಾವ ರೀತಿಯಲ್ಲಿ ತಿಳ್ಕೊಳೋದು ಅಂತ. ನನಗೊಬ್ಬರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು. ಜೊತೆಗೆ ಇನ್ನೊಬ್ಬರು ಬಡ್ಜೀಸ್ ಮೊಟ್ಟೆ ಇಟ್ಟಿದೆ ನಾನು ಲೈಟ್ನ ಆನ್ ಮಾಡಲ ರಾತ್ರಿ ಫುಲ್ಲು ಇದು ಅಥವಾ ಬೇಡವಾ, ಏಕೆಂತಂದರೆ ನಮ್ಮ ಬಡ್ಜೀಸು ಹೊರಗಡೆ ಹೋಗಿ ಕೂರ್ತಾಯಿಲ್ಲ ಅಂತ ಹೇಳಿದ್ರು. ಸೊ ಹಂಗಾಗಿ ಅವೆರಡಕ್ಕೂ ಕೂಡ ಉತ್ತರನ ಕೊಡ್ತೀನಿ. ಈಗ ಮೊದಲನೇದು, ನಮ್ಮ ಬಡ್ಜೀಸ್ ಯಾವಾಗ ಬ್ರೀಡ್ ಮಾಡುತ್ತೆ ಅಂತಂದರೆ ಅಟ್ಲೀಸ್ಟ್ ನಿಮ್ಮ ಬಡ್ಜೀಸಿಗೆ ಒಂದು 6 ಮಂತ್ಸ್ ಆದರೂ ಏಜ್ ಆಗಿರಬೇಕು. ಮಿನಿಮಮ್ 6 ಮಂತ್ಸು, ಮ್ಯಾಕ್ಸಿಮಮ್ 1 ಇಯರ್ ಆದರೂ ಪರವಾಗಿಲ್ಲ. ಯಾವತ್ತಿದ್ರೂ 6 ಮಂತ್ಸ್ ಆಗೇ ಇರಬೇಕು. ಅದಕ್ಕಿಂತ ಕಡಿಮೆಕಿನ್ನ ಬ್ರೀಡಿಂಗು ಮಾಡಿಸ್ಬೋದು, ಆರ್ಟಿಫಿಷಿಯಲ್ ಬ್ರೀಡಿಂಗ್ ಫಾರ್ಮುಲಾನ ಯೂಸ್ ಮಾಡಿ. ಬಟ್ ಅದು ಅಷ್ಟೊಂದು ದಿನ ಬಡ್ಜೀಸ್ ಹೆಲ್ತಿಗೆ ತುಂಬ ಪ್ರಾಬ್ಲಮ್ ಆಗಿ ಬಡ್ಜೀಸು ಬೇಗ ಡೆತ್ ಆಗುತ್ತೆ ಅಥವಾ ಬ್ರೀಡಿಂಗ್ ಮಾಡೋದನ್ನ ಸ್ಟಾಪ್ ಮಾಡುತ್ತೆ. ಸೊ ಇವಾಗ ನೆಕ್ಸ್ಟ್ ರೀಸನ್ ಕಡೆ ಹೋಗೋಣ. ನಮ್ಮ ಬಡ್ಜೀಸ್ ಮೇಟಿಂಗ್ ಆಗಿದೆ, ಯಾವಾಗ ಮೊಟ್ಟೆ ಇಡುತ್ತೆ ಅಂತ. ಈಗ ಯಾವಾಗ ಮೊಟ್ಟೆ ಇಡುತ್ತೆ ಅಂತಂದರೆ ನಿಮ್ಮ ಬಡ್ಜೀಸ್ ಮೇಟಿಂಗ್ ಫಸ್ಟ್ ನೀವು ಯಾವಾಗ ಅಬ್ಸರ್ವ್ ಮಾಡ್ತೀರೋ ಅದಕ್ಕಿಂತ ನೀವು ಫಸ್ಟ್ ಅಬ್ಸರ್ವ್ ಮಾಡಿದಾಗ, ಅಥವಾ ನೀವು ಡೈಲಿ ಅಬ್ಸರ್ವ್ ಮಾಡ್ತಾಯಿದ್ರಿ, ಇಷ್ಟು ದಿನ ಮಾಡಿಲ್ಲ ಇವತ್ತಿಂದ ಮಾಡಿದೆ ಅಂತಂದರೆ ಇವತ್ತಿಂದ 9 ರಿಂದ 12 ದಿನ ಒಳಗಡೆ ಬಡ್ಜೀಸು ಮೊಟ್ಟೆ ಇಡ್ಬೋದು. ಅಥವಾ ಇನ್ನೊಂದು ದಿನ ಎಕ್ಸ್ಟ್ರಾ ತೊಗೊಂಡು ಕೂಡ ಇಡ್ಬೋದು. ಕ್ಯಾಲ್ಸಿಯಂ ಕೊರತೆ ಇತ್ತು ಅಂತಂದರೆ ಇಡಲ್ಲ, ಏನೂ ಇಲ್ಲ ತೊಂದರೆ, ಹೆಲ್ದಿಯಾಗಿದೆ ಫೀಮೇಲ್ ಅಂತಂದರೆ ಮೊಟ್ಟೆ ಪಕ್ಕ ಇಡುತ್ತೆ 9 ರಿಂದ 12 ದಿನದ ಒಳಗಡೆ. ಈಗ ನೆಕ್ಸ್ಟ್ ರೀಸನ್ ಕಡೆ ಹೋಗೋಣ. ನಮ್ಮ ಬಡ್ಜೀಸ್ ಮೇಟಿಂಗ್ ಆಗಿದೆ ಅಂತ ಯಾವ ರೀತಿಯಲ್ಲಿ ತಿಳ್ಕೊಳೋದು ಅಂತ ಒಬ್ಬರು ಮೆಸೇಜ್ ಮಾಡಿದರು. ಏನಂತಂದರೆ ನಿಮ್ಮ ಬಡ್ಜೀಸ್ ಮೇಟಿಂಗ್ ಆಗಿದೆ ಅಂತಂದರೆ ಒಂದು ಸರಿ ಮೇಟಿಂಗ್ ಆಗಿತ್ತು ಅಂತಂದರೆ ಅದು ಪದೇ ಅಟ್ಲೀಸ್ಟ್ ಒಂದು ದಿನಕ್ಕೆ 2-3 ಸರಿನಾದರೂ ಮೇಟಿಂಗ್ ಮಾಡ್ತಾ ಇರುತ್ತೆ. ಆವಾಗ ನೀವು ಕನ್ಫರ್ಮ್ ಮಾಡ್ಕೊಬೋದು ಮೊಟ್ಟೆ ಇಡುತ್ತೆ ಅಂತ. ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ಅಬ್ಸರ್ವ್ ಮಾಡ್ತಾಯಿರಿ. ನಿಮ್ಗೇನಾರ ಜಾಸ್ತಿ ಫುಡ್ ಎಕ್ಸ್ಚೇಂಜ್ ಮಾಡ್ತಾಯಿದೆ ಅಂತಂದರೆ ಆಗಿದೆ, ಆರಾಮಾಗಿ ನಿಮ್ಮ ಬಡ್ಜೀಸ್ ಮೊಟ್ಟೆ ಇಡೋಕೆ ರೆಡಿ ಆಗ್ತಿದೆ ಅಂತ ಅರ್ಥ. ಇನ್ನೊಬ್ಬರು ಮೆಸೇಜ್ ಮಾಡಿದರು, ನಮ್ಮ ಬಡ್ಜೀಸ್ ಮೊಟ್ಟೆ ಇಕ್ಕಿದೆ ಬಟ್ ನಾನು ನೈಟ್ ಫುಲ್ಲು ಲೈಟ್ ಹಾಕಿರಲ್ಲ ಬೇಡವಾ ಅಂತ. ನೈಟ್ ಫುಲ್ಲು ಲೈಟ್ ಇಟ್ಟಿದ್ರೆ ಅಂತಂದರೆ ಬಡ್ಜೀಸ್ ಹೋಗಿ ಕಾವು ಕೊಡಲ್ಲ, ಬಟ್ ಎದ್ದಿರುತ್ತೆ ಅದಷ್ಟೇ, ಯಾವುದೇ ರೀತಿಯ ಕಾವನ್ನ ಕೊಡಲ್ಲ ಅದು. ಸೊ ಹಂಗಾಗಿ ಅದು ಮೊಟ್ಟೆ ಕೂಡ ಕಾವು ಕೊಡಲ್ಲ, ಸುಮ್ಮನೆ ನಿದ್ದೆ ಕೂಡ ಮಾಡೋಣ. ಆಮೇಲೆ ಬೆಳಗ್ಗೆ ಆದಮೇಲೆ ಅದು ಫುಲ್ಲು ಸುಸ್ತಾಗಿ ಕುತ್ಕೊಳುತ್ತೆ. ಆಮೇಲೆ ಅದೇ ಫೀವರ್ ಅಂತ ಅಂದ್ಕೊತೀವಿ ನಾವು, ಯಾವ್ದು ಅಂತೀವಿ ಆ ಥರ ಆಗ್ಬಿಡುತ್ತೆ. ಅದು ಫುಲ್ಲು ಮುದ್ರಕೊಂಡು ಕುತ್ಕೊಳುತ್ತೆ ಸುಸ್ತಾಗಿ. ಯಾಕೆಂತಂದರೆ ಚೆನ್ನಾಗಿ ನಿದ್ದೆ ಇರೋಲ್ಲ. ಈಗ ಯಾವ ರೀತಿಯಲ್ಲಿ ಮನುಷ್ಯರು ನಿದ್ದೆ ಮಾಡದೇ ಇದ್ದರೆ ಬೆಳಗ್ಗೆ ಹೊತ್ತು ಆ್ಯಕ್ಟಿವ್ ಆಗಿರೋಕ್ಕಾಗಲ್ವೋ, ಅದೇ ರೀತಿ ಬಡ್ಜೀಸ್ ಕೂಡ ನಿದ್ದೆ ಮಾಡಿಲ್ಲ ಅಂತಂದರೆ ರಾತ್ರಿ ಅವು ನೀಟಾಗಿ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ ಬೆಳಗ್ಗೆ ಹೊತ್ತು. ಆಮೇಲೆ ನೀವೇ ನಮ್ಮ ಬಡ್ಜೀಸ್ ಆ್ಯಕ್ಟಿವ್ ಇಲ್ಲ ಅಂತ ಟೆಟ್ರಾಸೈಕ್ಲಿನ್ ಎಲ್ಲ ಟ್ರೀಟ್ ಮಾಡೋಕ್ಕೆ ಹೊರಡ್ತೀರ. ಸೊ ಹಂಗಾಗಿ ಯಾವುದೇ ರೀತಿಯ ಲೈಟ್ಗಳನ್ನ ನೈಟ್ ಹೊತ್ತು ಹಾಕಬೇಡಿ. ಒಂದು 10 ಗಂಟೆವರೆಗೂ ಇದ್ದರೆ ಸಾಕು. ಅದು ಕೂಡ ಬೇಡ ಅಂತೀನಿ, ಇರಲಿ ಪರವಾಗಿಲ್ಲ. ಒಂದು 10 ಗಂಟೆವರೆಗೂ ಮಾಮೂಲಿ ವೈಟ್ ಲೈಟ್ LED ಲೈಟ್ ಇದ್ದರೆ ಸಾಕು. ಅಂದರೆ ನಿಮ್ಮ ಮನೆಯೊಳಗಡೆ ಇಟ್ಕೊತೀರ ಅಂತಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಅದು ಬ್ರೀಡಿಂಗ್ ಮಾಡುತ್ತೆ. ಮೊಟ್ಟೆ ಮೇಲೆ ಅದೇ ಹೋಗಿ ಕುತ್ಕೊಳುತ್ತೆ. ನೀವೇನು ತಲೆ ಕೆಡಿಸ್ಕೊಬೇಡಿ, ಕತ್ಲೆಲ್ಲಿ ಹೋಗಿ ಕುತ್ಕೊಳಲ್ಲ ಅಂತ. ಅದು ಹೋಗಿ ಕುತ್ಕೊಳುತ್ತೆ, ಅಲ್ಲೇ ನಿದ್ದೆ ಮಾಡುತ್ತೆ. ಮೊಟ್ಟೆ ಕಾವು ಕೊಟ್ಕೊಂಡೇ ನಿದ್ದೆ ಮಾಡುತ್ತೆ. ಆ್ಯಕ್ಚುಲಿ ನಿದ್ದೆ ಮಾಡಲ್ಲ, ಅಂದರೆ ಸ್ವಲ್ಪ ಕಣ್ಣು ಮುಚ್ತಾ ಇರುತ್ತೆ ಹಂಗೆ ಅಷ್ಟೇ, ಒಟ್ಟಿನಲ್ಲಿ ಕಾವು ಕೊಡ್ತಾ ಇರುತ್ತೆ. ಸೊ ಹಂಗಾಗಿ ನೀವು ಅದರಿಂದ ತಿಳ್ಕೊಬೋದು. ನಿಮ್ಮ ಡೌಟ್ಗೂ ಕ್ಲಿಯರ್ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ಕೆಲವ್ರು ಕೇಳ್ತಾರೆ, ಬಡ್ಜೀಸ್ ಎಷ್ಟು ದಿನಕ್ಕೆ ಮರಿ ಆಗುತ್ತೆ, ಮೊಟ್ಟೆ ಇಕ್ಕಾಯಿತು ಮರಿ ಎಷ್ಟು ದಿನಕ್ಕಾಗುತ್ತೆ ನಿಮ್ಮ ಬಡ್ಜೀಸ್ ಮೊಟ್ಟೆ ಇಕ್ಕಿದ ದಿನಾನ ನೀವು ಅಕಸ್ಮಾತ್ ನೋಟ್ ಡೌನ್ ಮಾಡ್ಕೊಂಡಿದ್ರೆ ಆವತ್ತಿಂದ ಅಟ್ಲೀಸ್ಟ್ ಒಂದು 21 to 23 ಡೇಸ್ವರೆಗೂ ನೀವು ಕೌಂಟ್ ಮಾಡಿದ್ರೆ ಕ್ಯಾಲೆಂಡ್ರಲ್ಲಿ, ಆ ದಿನ ಅಥವಾ ಅದರ ನೆಕ್ಸ್ಟ್ ದಿನ ಅಥವಾ ಹಿಂದಿನ ದಿನ, ಈ 3 ಇದರಲ್ಲಿ ನಿಮ್ಮ ಬಡ್ಜೀಸ್ಗಳು ಮರಿ ಮಾಡುತ್ತೆ. ಮರಿ ಮೊಟ್ಟೆ ಓಪನ್ ಆಗುತ್ತೆ ಅಂತ ಅರ್ಥ. ಆಮೇಲೆ ಇನ್ನು ಕೆಲವರು ನಮ್ಮ ಬಡ್ಜೀಸ್ ಮೊಟ್ಟೆ ಮರಿಯಾಗಿದೆ, ಮರಿ ಕೂಡ ದೊಡ್ಡದಾಗಿದೆ, ಅದನ್ನು ಯಾವಾಗ ಸಪ್ರೇಟ್ ಮಾಡೋದು ಅಥವಾ ಅದೇ ಹೊರಗೆ ಬರುತ್ತಾ,
ಕೆಲವೊಂದು ಅದೇ ಹೊರಗೆ ಬರುತ್ತೆ, ಅದು ಹೊರಗೆ ಬರಲಿ ಅಂತಂದರೂ ಕೂಡ ನೀವೇ ಒಂದು ಕಾಲು ತಿಂಗಳಾದಮೇಲೆ ಮಡಕೆ ತೆಗೆದುಬಿಟ್ಟು ನೀವು ಆರಾಮಾಗಿ ಕೆಳಗಡೆ ಬಿಡಿ ಅದನ್ನ. ಅದೇ ಅದರ ಅಪ್ಪ ಅಮ್ಮನ ಜೊತೆ ಸ್ವಲ್ಪ ಸೆಲ್ಫ್ ಫೀಡ್ ಆದಮೇಲೆ ನೀವು ತೆಗೆದುಬಿಟ್ಟು ಸಪ್ರೇಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈಗ ನೆಕ್ಸ್ಟ್ ನಾವು ಹೋಗೋದ ಅಂತಂದರೆ ಬ್ರೋ ನಮ್ಮ ಬಡ್ಜೀಸ್ ಇವಾಗ ಮರಿ ಮಾಡಿದೆಯಲ್ಲ, ಅದು ಯಾವಾಗ ನೆಕ್ಸ್ಟ್ ಮರಿ ಮಾಡೋದು ಅದು ಕೂಡ ಹೇಳ್ತೀನಿ. ಅದು ಕೂಡ ಅಟ್ಲೀಸ್ಟ್ ಮಿನಿಮಮ್ 6 months ಏಜ್ ಆಗಿರ್ಬೇಕು. ಅದಕ್ಕೆ ಮೊಟ್ಟೆಯಿಂದ ಆಚೆ ಬಂದು 6 months ಏಜ್ ಆಯಿತು ಅಂತಂದರೆ ಅದು ಕೂಡ ಅಡಲ್ಟು, ಅದು ಕೂಡ ಆರಾಮಾಗಿ ಬ್ರೀಡಿಂಗ್ನ ಮಾಡ್ಬೋದು. ಆಮೇಲೆ ಇನ್ನು ಕೆಲವ್ರು ಕೇಳ್ತೀರಾ ಬ್ರೋ ನಮ್ಮ ಬಡ್ಜೀಸ್ ಯಾವಾಗ ಬ್ರೀಡ್ ಮಾಡುತ್ತೆ, ಅಡಲ್ಟು ಆಗಿದೆ ಪೇರು ಆಗಿದೆ ಅಂತ ಕೇಳಿದ್ರಿ, ಯಾರೋ ಒಬ್ಬರು ಕೇಳಿದ್ರು, ನೆನಪಿಲ್ಲ ಯಾರು ಅಂತ, ಬಟ್ ಕೇಳಿದ ನೆನಪು ನನಗೆ. ಬ್ರೋ ನಮ್ಮ ಬಡ್ಜೀಸ್ ಪೇರಿಂಗ್ ಆಗಿದೆ, ತಂದು ಅಲ್ಲೇ ಸುಮಾರು ದಿನ ಆಗಿದೆ, ಇನ್ನೂ ಬ್ರೀಡಿಂಗ್ ಮಾಡಿಲ್ಲ, ಯಾವಾಗ ಬ್ರೀಡ್ ಮಾಡುತ್ತೆ ಅಂತ ನೀವು ಕೇಳ್ತೀರಾ. ಬ್ರೋ ನಿಮ್ಮ ಬಡ್ಜೀಸ್ ಏನಾರ ಅಟ್ಲೀಸ್ಟ್ ಅದಕ್ಕೆ ಅದ್ರ ನೋಸು ಬ್ರೌನ್ ಕಲರ್ ಆಗಿತ್ತು ಅಂತ ಅಂದರೆ ಅದು ಬ್ರೀಡಿಂಗಿಗೆ ರೆಡಿ ಇದೆ ಅಂತ. ಫೀಮೇಲು ಮೇಲ್ ಯಾವಾಗಲೂ ರೆಡಿನೇ ಇರುತ್ತೆ, ಬಟ್ ಫೀಮೇಲ್ ರೆಡಿ ಇದೆ ಅಂತ ಅರ್ಥ ಆಗುತ್ತೆ ನಿಮಗೆ. ವೈಟ್ ಇತ್ತು ಅಂತಂದರೆ ಇನ್ನೂ ರೆಡಿ ಇಲ್ಲ ಅದು ಫೀಮೇಲ್ ಅಂತ ನೀವು ತಿಳ್ಕೊಬೇಕು. ರೆಡಿ ಇತ್ತು ಅಂತಂದರೆ ಆರಾಮಾಗಿ ಬ್ರೀಡ್ ಮಾಡುತ್ತೆ, ಇನ್ನೂ ಇಲ್ಲ ಅಂದರೆ ರೆಡಿ ಆಗೋಕ್ಕೆ ಬಿಡಿ. ರೆಡಿ ಆಗಬೇಕು ಅಂತಂದರೆ ನೀವು ಸಬ್ಬಕ್ಕಿ ಸೊಪ್ಪು ಅಂತಾರೆ, ಆಮೇಲೆ ಮೆಂತ್ಯ ಸೊಪ್ಪು ಹಾಕಬೇಕು. ಸೊಪ್ಪು ಹಾಕೋದ್ರಿಂದನೂ ಅದಕ್ಕೆ ಹೆಚ್ಚಿಸ್ಬೋದು ಬ್ರೀಡಿಂಗ್ ಹೀಟ್ನ. ಜೊತೆಗೆ ಇಲ್ಲ ಅಂತಂದರೆ ಸನ್ಫ್ಲವರ್ ಸೀಡ್ಸ್ ಕೂಡ ಒಂದು ಸ್ವಲ್ಪ ಕೊಡೋದ್ರಿಂದ ಕೂಡ ನೀವು ಹೆಚ್ಚಿಸ್ಬೋದು. ಆಮೇಲೆ ಮಲ್ಟಿ ವಿಟಮಿನ್ನ ಕೊಡೋದ್ರಿಂದನೂ ಕೂಡ ನೀವು ಹೆಚ್ಚಿಸ್ಬೋದು ಬಡ್ಜೀಸ್ಗೆ ಬ್ರೀಡಿಂಗ್ ಹೀಟ್ನ. ಅದು ಅಡಲ್ಟ್ ಆಗಿರೋದು ಮಾತ್ರ. ಆಮೇಲೆ ಮರಿಗೆಲ್ಲ ಕೊಡೋಕು ಅಂದರೆ ಮರಿಗೆಲ್ಲ ಕೊಡಿ ಅಂದರೆ ನೀವು ಅದೇನು ಹೀಟಿಗೆ ಬರೋಲ್ಲ, ಬಟ್ ಅದಕ್ಕೆ ಒಂದು ಮಲ್ಟಿ ವಿಟಮಿನ್ ಸಿಗ್ತಾ ಹೋಗುತ್ತೆ ಅಷ್ಟೇ. ಇವಾಗ ನೆಕ್ಸ್ಟು ಬ್ರೋ ನಾವು ಬಡ್ಜೀಸ್ ಬ್ರೀಡಿಂಗ್ ಮಾಡಿಸಿದ್ದೀವಿ, ಅದು ಎಷ್ಟು ದಿನಕ್ಕೆ ನೀವು ಬ್ರೀಡ್ ಮಾಡಿಸ್ಬೇಕು ಅಂತಂದರೆ ನೆಕ್ಸ್ಟ್ ರೆಸ್ಟ್ ಎಷ್ಟು ದಿನ ಕೊಡಬೇಕು. ಈಗ ರೆಸ್ಟ್ ಎಷ್ಟು ದಿನ ಕೊಡಬೇಕು ಅಂತಂದರೆ ನೀವು ಇವಾಗ ಬ್ರೀಡಿಂಗ್ ಮಾಡಿಸಿದ್ರೆ ಮರಿಯೆಲ್ಲ ಆಚೆ ಬಂತು, ಮರಿಯೆಲ್ಲ ದೊಡ್ಡದಾಗಿ ಆಚೆ ಬಂತು, ಸಪ್ರೇಟ್ ಮಾಡಿದ್ರಿ, ಇವಾಗ ಆರಾಮಾಗಿದೆ ಪೇರು. ಮಡಕೆನ ತೆಗೆದುಬಿಡಿ. ಆ್ಯಕ್ಚುಲಿ ಮರಿನ ಯಾವಾಗ ಕೆಳಗಡೆ ಬಿಡ್ತೀರಾ ಆವಾಗಲೇ ಮಡಕೆನ ತೆಗೆದುಬಿಡ್ಬೇಕು ನೀವು. ಯಾಕೆಂದರೆ ಮತ್ತೆ ಫೀಮೇಲ್ ಹೋಗಿ ಮಡಕೆ ಕೂಡ ಕುತ್ಕೊಳುತ್ತೆ, ಹೋಗುತ್ತೆ ಬರುತ್ತೆ, ಬಟ್ ಮರಿಗಳಿಗೆ ಊಟ ತಿನ್ಸಲ್ಲ. ಸೊ ಆ ಥರ ಕೇಸ್ ಕೂಡ ನನ್ನ ಹತ್ರ ಇತ್ತು. ನಾನು ಬಡ್ಜೀಸ್ ಮರಿಗಳನ್ನ ಕೆಳಗಡೆ ಬಿಟ್ಟಿದ್ದೆ, ಮಡಕೆನ ಅಲ್ಲೇ ಕಟ್ಟಿದ್ದೀನಿ. ಫಸ್ಟ್ ಟೈಮು ಮಡಕೆನ ಅಲ್ಲೇ ಕಟ್ಟಿದ್ದೀನಿ, ಬಟ್ ಅದು ಊಟ ತಿನ್ನಿಸ್ತಾ ಇರಲಿಲ್ಲ, ಮರಿಯೆಲ್ಲ ಡೆತ್ ಆಯಿತು. ಆವಾಗ ಸುಮಾರು ವರ್ಷಗಳ ಹಿಂದೆ ಆ ಥರ ಆಗಿದ್ದು. ಸೊ ಅದಾದಮೇಲೆ ಆ ತಪ್ಪನ್ನ ಮಾಡೋಕ್ಕೆ ಹೋಗಿಲ್ಲ. ಸೊ ನಿಮಗೂ ಹೇಳ್ತಾಯಿದ್ದೀನಿ, ಮಡಕೆನ ಯಾವಾಗ ನೀವು ಮರಿಗಳನ್ನೆಲ್ಲ ಆಲ್ರೆಡಿ ಎಲ್ಲ ಸೈಜಿಗೆ ಬಂದುಬಿಟ್ಟಿದ್ದಾವೆ, ಇನ್ನೇನು ಸೆಲ್ಫ್ ಫೀಡ್ ಆಗಬೇಕು ಅಂತಂದರೆ ಎಲ್ಲ ಕೆಳಗಡೆ ಬಿಟ್ಬಿಡಿ, ಕೇಜ್ ಕೆಳಗಡೆ, ಅದರಮ್ಮ ತಿನ್ನಿಸುತ್ತೆ. ಆಮೇಲೆ ಮಡಕೆನ ತೆಗೆದುಬಿಡಿ, ಫಸ್ಟು ಮಡಕೆನ ತೆಗೆದುಬಿಡಿ. ಆಮೇಲೆ ಇವಾಗ ಮತ್ತೆ ಯಾವಾಗ ಮಡಕೆನ ಕಟ್ಟೋದು ಅಂತಂದರೆ ಅಟ್ಲೀಸ್ಟ್ ನೀವು ಬ್ರೀಡಿಂಗ್ ಮಾಡಿಸಿ ಎಲ್ಲ ಮರಿಯೆಲ್ಲ ಆಚೆ ಬಂದು ಅಟ್ಲೀಸ್ಟ್ ಒಂದು 2 ವಾರ ಒಂದು ಬ್ರೀಡ್ ಆದಮೇಲೆ ಒಂದು 2 ವಾರ ರೆಸ್ಟ್ ಕೊಡಿ. ಅದರಿಂದ ನಿಮ್ಮ ಬಡ್ಜೀಸ್ ಲೈಫ್ ಸ್ಪ್ಯಾನ್ ಎಕ್ಸ್ಟೆಂಡ್ ಆಗುತ್ತೆ. ಜೊತೆಗೆ ನಿಮ್ಮ ಬಡ್ಜೀಸ್ ಬ್ರೀಡಿಂಗ್ ಲೈಫ್ ಸ್ಪ್ಯಾನ್ ಕೂಡ ಎಕ್ಸ್ಟೆಂಡ್ ಆಗುತ್ತೆ. ಅಂತಂದರೆ ಇವಾಗ ಜಾಸ್ತಿ ಬ್ರೀಡಿಂಗ್ನ ಮಾಡಿಸ್ಬೋದು ನೀವು. ಮುಂಬರುವ ವರ್ಷಗಳಲ್ಲಿ ನೀವು ಜಾಸ್ತಿ ಬ್ರೀಡಿಂಗ್ ಮಾಡಿಸ್ಬೋದು. ಈ ಚಿಕ್ಕ ಮರಿಯೆಲ್ಲ ಆಚೆ ಬಂದಿದೆ ಅಂತಂದರೆ ಒಂದು 2 ವಾರ ರೆಸ್ಟ್ ಕೊಡಿ. ಫೆಬ್ರವರಿಲಿ ಮತ್ತೆ ಮಡಕೆ ಕಟ್ಟಿ, ಮತ್ತೆ ಎಲ್ಲ ಮರಿ ಮಾಡುತ್ತೆ. ಮತ್ತು ಆಮೇಲೆ ಅದು ಯಾವಾಗ ಗ್ಯಾಪ್ ಕೊಡ್ತೀರಲ್ಲ ರೆಸ್ಟಲ್ಲಿ, ಆ 2 ವೀಕ್ ರೆಸ್ಟಲ್ಲಿ ನೀವು ಎಲ್ಲ ರೀತಿಯ ಕ್ಯಾಲ್ಸಿಯಮ್ಮು, ಮಲ್ಟಿ ವಿಟಮಿನು, ಎಲ್ಲ ಸಿರಪ್ಪು ಎಲ್ಲ ಕುಡಿಸ್ಕೊಂಡು ನೀಟಾಗಿ ರೆಡಿ ಮಾಡಿಕೊಂಡು ನೆಕ್ಸ್ಟ್ ಮರಿ ಮಾಡಿಸಿದ್ರೆ ಆರಾಮಾಗಿ ನಿಮ್ಮ ಬಡ್ಜೀಸ್ ಮರಿಗಳು ಇನ್ನೂ ಹೆಲ್ದಿಯಾಗಿ ಹುಟ್ಟುತ್ತೆ. ಇದು Q&A ವಿಡಿಯೋ ಅಂತ ತಿಳ್ಕೊಬೇಡಿ, ಇದು Q&A ವಿಡಿಯೋ ಅಲ್ಲ. Q&A ವಿಡಿಯೋ ಎಪಿಸೋಡ್ 5 ಬರುತ್ತೆ. ಬಟ್ ಈ ವಿಡಿಯೋ ಕೆಳಗಡೆ ನಿಮ್ಮ ಇನ್ನೂ ಡೌಟ್ಸ್ ಏನಾರು ಇತ್ತು ಅಂತಂದರೆ ಬಡ್ಜೀಸ್ ಬಗ್ಗೆ ಯಾವುದೇ ರೀತಿಯ ಡೌಟ್ಸ್ಗಳಿರಲಿ, ಈ ವಿಡಿಯೋ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಪ್ರತಿಯೊಂದು ಕಾಮೆಂಟ್ಗಳನ್ನು ನಾನು ಪಿಕ್ ಮಾಡಿಕೊಂಡು ಎಪಿಸೋಡ್ 5 ನಾನು ನಿಮಗೆ ಉತ್ತರನ ಕೊಡ್ತೀನಿ. ಅದೇ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂತ ಅನ್ಕೊತೀನಿ, ಹಾಗೂ ಇಷ್ಟ ಆಗಿತ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ ಸಾಯಿ ಬಡ್ಜೀಸ್ ಎಂಟರ್ಟೈನ್ಮೆಂಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತಂದರೆ ದಯವಿಟ್ಟು ಹೋಗಿ ಕೆಳಗಡೆ ಹೋಗಿ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡ್ಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. Q&A ವಿಡಿಯೋ ಎಪಿಸೋಡ್ 5 ಬರುತ್ತೆ. ಈ ವಿಡಿಯೋದ ಕೆಳಗಡೆ ನಿಮ್ಮ ಪ್ರಶ್ನೆಗಳು, ಡೌಟ್ಸ್ಗಳು ಏನೇ ಇರಲಿ ಬಡ್ಜೀಸ್ ಬಗ್ಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಪ್ರತಿಯೊಬ್ಬ ಕಾಮೆಂಟ್ಗಳನ್ನ ನಾನು ಪಿಕ್ ಮಾಡಿಕೊಂಡು ಎಪಿಸೋಡ್ 5 ನಾನು ನಿಮಗೆ ಉತ್ತರನ ನೀಡ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್.